ಇದೊಂದು ಸೋಜಿಗವೋ ಅಥವಾ ದೇವರ ಇರುವಿಕೆಯ ಕುರುಹೋ ಒಂದು ಗೊತ್ತಾಗದಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಜಾಗವನ್ನ ನಿಮಗೆ ತೋರಿಸುತ್ತಿದ್ದೇನೆ. ಈ ಒಂದು ಜಾಗವು 7 ಕೋಟಿ ಮೈಲಾರಲಿಂಗನ ಪವಾಡವೋ ಅಥವಾ ಸೃಷ್ಟಿಯ ಸೋಜಿಗವೋ ಒಂದು ಗೊತ್ತಾಗದಂತಹ ವಿಶೇಷ ಜಾಗವಿದು. ಈ ಜಾಗದಲ್ಲಿ ಮೊದಲು ಇಲ್ಲಿ ಮೈಲಾರಲಿಂಗೇಶ್ವರ ಗುಡ್ಡದ ಒಡೆಯ 7 ಕೋಟಿ ಗುಡದಯ್ಯನ ಒಂದು ಶಿವಾರವನ್ನ ಕಟ್ಟಲಾಗಿರುತ್ತದೆ. ಆ ಶಿವಾರದ ಪಕ್ಕದಲ್ಲಿ ಒಂದು ಆಲದ ಮರವನ್ನ ನೆಡಲಾಗಿ ಆ ಆಲದ ಮರವು ಬೆಳೆದು ಇಂದು ಬೃಹತ್ ಮರವಾಗಿ ಹಬ್ಬಿದ್ದು ಈ ಒಂದು ಜಾಗವನ್ನ ಅತ್ಯಂತ ಆಕರ್ಷಣೀಯ ಮತ್ತು ದೇವರ ಇರುವಿಕೆಯನ್ನ ಸಾಬೀತುಪಡಿಸತಕ್ಕಂತಹ ಒಂದು ವಿಶೇಷ ಜಾಗವಾಗಿದೆ. ಇಂತಹ ಒಂದು ಈ ಜಾಗದಲ್ಲಿ ಇಂದು ಆ ಮರವು ಬೆಳೆಯುತ್ತಾ ಹೊರಟಿರುವುದು ನೋಡಿದರೆ ಇಲ್ಲಿ ದೇವರ ಇರುವಿಕೆಯನ್ನ ಮತ್ತು ಪ್ರಕೃತಿಯ ಒಂದು ಸೌಂದರ್ಯವನ್ನ ನಾವು ಕಣ್ತುಂಬಿಕೊಳ್ಳಬಹುದಾದಂತಹ ಒಂದು ವಿಶೇಷ ಜಾಗವಾಗಿದೆ. ಇದು ದೇವರ ಗುಡ್ಡಕ್ಕೆ ಹತ್ತಿರದಲ್ಲೇ ಇರತಕ್ಕಂತಹ ಒಂದು ವಿಶೇಷವಾದ ಜಾಗವಾಗಿದೆ. ಈ ಒಂದು ಮರವು ಜಮೀನಿನಲ್ಲಿ ಬೆಳೆಯುತ್ತಾ ಹೊರಟಿದೆ. ಆದರೆ ರೈತನಿಗೂ ಕೂಡ ಇದು ಹಾನಿಯನ್ನ ಮಾಡದೆ ರಸ್ತೆಯ ಬದಿಯಲ್ಲಿಯೇ ಉದ್ದಕ್ಕೆ ಬೆಳೆದುಕೊಂಡು ಹೋಗುತ್ತಿದೆ. ಆ ಒಂದು ದೇವರ ಶಿವಾರವನ್ನ ಮಾಡಲಾಗಿ ಆ ಶಿವಾರದ ಹತ್ತಿರ ಇರತಕ್ಕಂತಹ ಈ ಮರ ಆ ದೇವರನ್ನು ಕೂಡ ತನ್ನೊಡನೆ ತಬ್ಬಿಕೊಂಡು ಬೆಳೆಯುತ್ತಿರುವುದನ್ನ ನೋಡಿದರೆ ಪ್ರಕೃತಿ ಮತ್ತು ಆ ದೇವರಿಗೆ ಇರ್ತಕ್ಕಂತಹ ಸಂಬಂಧ ಎಂತಹುದು ಎಂಬುದನ್ನ ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ಈ ಒಂದು ಜಾಗ ಇರುವುದು ಗುಡುಗೂರು ಗ್ರಾಮದಲ್ಲಿ. ಗುಡುಗೂರು ಗ್ರಾಮದ ಹೊರವಲಯದಲ್ಲಿ ನಿರ್ಮಿಸಲಾಗಿರ್ತಕ್ಕಂತಹ ಒಂದು ಶಿವಾರದಲ್ಲಿ ಈ ಒಂದು ವಿಶೇಷ ಮರವನ್ನ ನಾವು ಕಣ್ತುಂಬಿಕೊಳ್ಳಬಹುದು. ಈ ಮರವು ಬೃಹತ್ ಬೆಳೆಯುತ್ತಿದೆ. ಇದು ಮುಂದೆ ಬೆಳೆದಂತೆ ದೊಡ್ಡ ಆಲದ ಮರವನ್ನ ಮೀರಿಸತಕ್ಕಂತಹ ಒಂದು ಜಾಗವಾಗಿ ಮಾರ್ಪಡಲಿದೆ. ಆದರೆ ಆ ಜಮೀನಿನ ಮಾಲಕನಿಗೂ ಕೂಡ ಸರ್ಕಾರದಿಂದ ಪರಿಹಾರವನ್ನ ಕೊಡುವಂತಹ ವ್ಯವಸ್ಥೆಯಾಗಬೇಕಾಗಿದೆ. ಈ ಒಂದು ಮರವು ದೇವರು ಮತ್ತು ಮನುಷ್ಯರಿಗೆ ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಇದೊಂದು ಆಶ್ರಯ ತಾಣವಾಗಿ ಹೊರಹೊಮ್ಮಲಿದೆ. ಇದೊಂದು ಭಕ್ತಿಯ ಮತ್ತು ಪ್ರಕೃತಿ ಶಕ್ತಿಯ ತಾಣವಾಗಿ ಈ ಒಂದು ಜಾಗವನ್ನ ನಾವು ಕಣ್ತುಂಬಿಕೊಳ್ಳಬಹುದು. ಇದೊಂದು ವಿಶೇಷ ಮತ್ತು ಪವಾಡ ಸದೃಶವಾಗಿರ್ತಕ್ಕಂತಹ ಮರವಾಗಿದೆ. ಈ ಒಂದು ಮರದ ಹತ್ತಿರ ಮಕ್ಕಳಾಗದವರು ಈ ಒಂದು ಮರವನ್ನ ಪೂಜಿಸಿದಲ್ಲಿ ಅವರಿಗೆ ಮಕ್ಕಳ ಭಾಗ್ಯವೆಂಬುದು ದೊರೆಯುತ್ತದೆ. ಇದೊಂದು ಅನಾರೋಗ್ಯ ಪೀಡಿತರು ಈ ಒಂದು ಜಾಗವನ್ನ ಈ ಒಂದು ದೇವರನ್ನ ಇಲ್ಲಿರ್ತಕ್ಕಂತ ಮರವನ್ನ ಸುತ್ತುವರೆದಲ್ಲಿ ಅವರ ಆರೋಗ್ಯ ಸುಧಾರಿಸುತ್ತದೆ. ಅಂತಹ ಶಕ್ತಿಯನ್ನ ಈ ಒಂದು ಜಾಗವು ಹೊಂದಿದೆ. ವಿಶೇಷವಾಗಿರ್ತಕ್ಕಂತಹ ಈ ಒಂದು ಮರವನ್ನ ನೋಡಬೇಕಂದ್ರೆ ದೇವರ ಗುಡ್ಡದಿಂದ ಗುಡುಗೂರಿಗೆ ಹೋಗುವ ದಾರಿಯಲ್ಲಿ ನೀವು ಈ ಒಂದು ಮರವನ್ನ ನೋಡಬಹುದು. ಇದೊಂದು ವಿಶೇಷ ಮತ್ತು ಶಕ್ತಿಯ ಸ್ಥಳವಾಗಿದೆ. ಇದನ್ನೊಮ್ಮೆ ಭೇಟಿ ನೀಡಿ ಬನ್ನಿ.